ಮೋದಿ ರೋಡ್ ಶೋ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಷಡ್ಯಂತ್ರ ಮಾಡಿದ್ದಾರೆ. ಕಾಂಗ್ರೆಸ್ ವಿರುದ್ಧ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ವಾಗ್ದಾಳಿ ನಡೆಸಿದ್ದಾರೆ. ಮೋದಿಯವರು ಇವತ್ತು ರಾಜ್ಯಕ್ಕೆ ಆಗಮಿಸುತ್ತಿದ್ದಾರೆ. ಇನ್ನು ನಾಳೆ ಹಾಗೂ ನಾಡಿದ್ದು ಬೆಂಗಳೂರಿನಲ್ಲಿ ರೋಡ್ ಶೋ ಕೂಡ ಇರುತ್ತೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಷಡ್ಯಂತ್ರ ಮಾಡುತ್ತಿದ್ದಾರೆ. ಕಾಂಗ್ರೆಸ್ ವಿರುದ್ಧ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಈ ರೀತಿ ವಾಗ್ದಾಳಿ ನಡೆಸಿದ್ರು. ಕಾಂಗ್ರೆಸ್ ಮೋದಿ ರೋಡ್ ಶೋ ಬಗ್ಗೆ ಅಪಪ್ರಚಾರ ಮಾಡುತ್ತಿದೆ. ರೋಡ್ ಶೋ ವೇಳೆ ಆಂಬ್ಯುಲೆನ್ಸ್ ತರುವುದಕ್ಕೆ ಕಾಂಗ್ರೆಸ್ ಸಂಚು ಮಾಡಿದೆ. ಯಾವುದೇ ಆಂಬ್ಯುಲೆನ್ಸ್ಗೂ ಭಂಗ ಮಾಡದೆ ಹೋಗಲು ಅವಕಾಶ ಇದೆ. ಆದರೆ ಆಂಬ್ಯುಲೆನ್ಸ್ಗಳಲ್ಲಿ ರೋಗಿ ಇದಾರಾ ಇಲ್ವಾ ಅಂತ ತಪಾಸಣೆ ನಡೆಸಲಾಗುತ್ತೆ. ತಪಾಸಣೆ ನಡೆಸಲು ಪೊಲೀಸರಿಗೆ ಸೂಚಿಸಲಾಗಿದೆ. ಬೆಂಗಳೂರಿನಲ್ಲಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಕಾಂಗ್ರೆಸ್ ವಿರುದ್ಧ ಈ ರೀತಿ ವಾಗ್ದಾಳಿ ನಡೆಸಿದ್ದಾರೆ. ಎರಡನೇದು ನಮಗೆ ತಿಳಿದು ಬಂದಿರುವಂತಹ ಮಾಹಿತಿ ಪ್ರಕಾರ ನಾಳೆ ಹೋಗುವಂತಹ ಸ್ಟೆಚ್ ಅಲ್ಲಿ ಕಾಂಗ್ರೆಸ್ ಅವರು ಒಂದು ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ಭಾಗದಲ್ಲಿ ಅವರ ಕಾರ್ಯಕರ್ತರಿಗೆ ಸಂಬಂಧಪಟ್ಟಂತ ಅಥವಾ ಅವರ ಕಾರ್ಯಕರ್ತರು ನಡೆಸ್ತಾ ಇರುವಂತಹ ಆಸ್ಪತ್ರೆಗಳಿಂದ ಆಂಬ್ಯುಲೆನ್ಸ್ ಅನ್ನ ಕರ್ಕೊಂಡು ಬಂದು ಆ ಜಾಗದಲ್ಲಿ ಬಿಡಬೇಕು ಅನ್ನುವಂತ ಒಂದು ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಪ್ರಧಾನಮಂತ್ರಿಯವರು 26 ಕಿಲೋಮೀಟರ್ಗಳ ದೂರವನ್ನ ಸುಮಾರು 3 ಗಂಟೆಯಲ್ಲಿ ಕ್ರಮಿಸ್ತಾರೆ. ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ನಡೆಸ್ತಾ ಇರುವಂತ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ನಡೆಸ್ತಾ ಇರುವಂತ ಒಂದು ರ್ಯಾಲಿಯಲ್ಲಿ ಅಪಪ್ರಚಾರವನ್ನ ಮಾಡುವುದಕ್ಕೆ ಈ ರೀತಿಯ ಒಂದು ಷಡ್ಯಂತ್ರವನ್ನ ಕಾಂಗ್ರೆಸ್ ಅವರು ಈಗಾಗಲೇ ಪ್ಲಾನ್ ಮಾಡಿದ್ದಾರೆ. ಅದಕ್ಕೆ ನಾವು ಪೊಲೀಸರಲ್ಲಿ ವಿನಂತಿ ಮಾಡಿದ್ದೀವಿ. ಇಂಥ ಯಾವುದೇ ಆಂಬ್ಯುಲೆನ್ಸ್ಗಳು ಬಂದರೂ ಕೂಡ ಅದನ್ನ ಅದರಲ್ಲಿ ರೋಗಿಗಳಿರೋದು ಕಂಡು ಬಂದ ತಕ್ಷಣ ಅದಕ್ಕೆ ಪೊಲೀಸರೇ ಕರ್ಕೊಂಡೋಗಿ ಸಂಬಂಧಪಟ್ಟಂತ ಆಸ್ಪತ್ರೆ ಅವರು ಎಲ್ಲಿ ಹೋಗ್ತಾರೆ ಅಲ್ಲಿ ಬಿಡುವಂತದನ್ನ ಮಾಡಬೇಕು ಅನ್ನುವಂಥದ್ದನ್ನು ಕೂಡ ನಾವು ಪೊಲೀಸರಿಗೆ ಸೂಚನೆಯನ್ನು ಕೊಟ್ಟಿದ್ದೀವಿ. ಇದನ್ನ ಶೋಭಾ ಕರಂದ್ಲಾಜೆ ಅವರ ಹೇಳಿಕೆ ಇದು. ಮೋದಿ ಅವರಿಗೆ ವಿದ್ಯಾರ್ಥಿಗಳ ಮೇಲೆ ವಿಶೇಷ ಕಾಳಜಿ ಇದೆ. ಮಕ್ಕಳ ಭವಿಷ್ಯ ನಿರ್ಧರಿಸುವಂತಹ ಪರೀಕ್ಷೆ ನೀಟ್ ಪ್ರಧಾನಿ ಅಪೇಕ್ಷೆಯಂತೆ ಕಾರ್ಯಕ್ರಮದಲ್ಲಿ ಬದಲಾವಣೆಯನ್ನ ಕೂಡ ಮಾಡಲಾಗಿದೆ. ಶನಿವಾರ ಮತ್ತು ಭಾನುವಾರದ ಕಾರ್ಯಕ್ರಮಗಳು ಅದಲು ಬದಲಾಗಿದೆ. ದೊಡ್ಡ ರೋಡ್ ಶೋ ಶನಿವಾರ ಇರುತ್ತೆ. 26.5 ಕಿಲೋಮೀಟರ್ ರೋಡ್ ಶೋ ಶನಿವಾರ ಇರುತ್ತೆ. ಭಾನುವಾರ ಚಿಕ್ಕ ರೋಡ್ ಶೋ ಇರುತ್ತೆ. ಅಂದ್ರೆ ಇದಕ್ಕಿಂತ ಮೊದಲು ಭಾನುವಾರ ಇದ್ದಂಥದ್ದು ಶನಿವಾರ ಇತ್ತು, ಶನಿವಾರ ಇದ್ದಂತಹ ರೋಡ್ ಶೋ ಭಾನುವಾರ ಇತ್ತು. ಈಗ ಬದಲಾವಣೆ ಮಾಡಿರುವಂಥದ್ದು, ಭಾನುವಾರ ರೋಡ್ ಶೋ ರೂಟ್ನಲ್ಲಿ ಕಡಿಮೆ ಪರೀಕ್ಷಾ ಕೇಂದ್ರಗಳಿವೆ. ವಿದ್ಯಾರ್ಥಿಗಳು ಹಾಲ್ ಟಿಕೆಟ್ ತೋರಿಸಿದ್ರೆ ಪೊಲೀಸರು ಪರೀಕ್ಷಾ ಕೇಂದ್ರಕ್ಕೆ ಹೋಗಲು ವಿದ್ಯಾರ್ಥಿಗಳಿಗೆ ಅವಕಾಶ ಕೊಡ್ತಾರೆ. ಅಂದ್ರೆ ಯಾವುದೇ ತೊಂದರೆ ಆಗಬಾರದು ವಿದ್ಯಾರ್ಥಿಗಳಿಗೆ, ಈ ನಿಟ್ಟಿನಲ್ಲಿ ಇಲ್ಲಿ ರೋಡ್ ಶೋ ಬದಲಾವಣೆ ಮಾಡಿರುವಂಥದ್ದು. ಪೊಲೀಸರಿಗೆ ಸಹಕರಿಸುವಂತೆ ಸೂಚನೆಯನ್ನು ಕೊಡಲಾಗಿದೆ ಅಂತ ಶೋಭಾ ಕರಂದ್ಲಾಜೆ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿಯವರ ಕಾರ್ಯಕ್ರಮವನ್ನ 6 ಮತ್ತು 7ನೇ ತಾರೀಕು ಮಾಡಬೇಕು ಅನ್ನುವಂಥ ನಿರ್ಧಾರ, ಅದಕ್ಕಾಗಿ ಕಾರ್ಯಕರ್ತರ ತಯಾರಿ ಮತ್ತು ಸಾರ್ವಜನಿಕರಿಗೆ ಮಾಹಿತಿ ಕೊಡುವುದನ್ನು ನಿನ್ನೆ ನಾವು ಮಾಡಿದ್ವಿ. ನಿನ್ನೆ ನೀವೇ ಮಾತಾಡುವಂಥ ಸಂದರ್ಭದಲ್ಲಿ ಹೇಳಿದ್ರಿ 7ನೇ ತಾರೀಕು ನೀಟ್ ಇದೆ, ಮಧ್ಯಾಹ್ನದ ಮೇಲೆ 2 ಗಂಟೆಗೆ ಮಕ್ಕಳಿಗೆ ನೀಟ್ ಆರಂಭ ಆಗುತ್ತೆ. ಇಷ್ಟೊಂದು ಉದ್ದನೆಯ 26 ಕಿಲೋಮೀಟ್ರಿನ ರ್ಯಾಲಿ ನೀಟಿಗೆ ಸಮಸ್ಯೆ ಆಗುತ್ತೆ ಅನ್ನುವಂಥದ್ದನ್ನ ತಾವು ಪ್ರಸ್ತಾಪ ಮಾಡಿದ್ರಿ. ಸನ್ಮಾನ್ಯ ಪ್ರಧಾನಮಂತ್ರಿಯವರ ಗಮನಕ್ಕೆ ನಾವು ಇದನ್ನು ತಂದ್ವಿ. ಪ್ರಧಾನಮಂತ್ರಿಯವರು ಪರೀಕ್ಷಾ ಪೇ ಚರ್ಚೆಯನ್ನ ಮಾಡಿದಂಥವರು, ಮಕ್ಕಳ ಶಿಕ್ಷಣದ ಬಗ್ಗೆ ಮಕ್ಕಳ ಭವಿಷ್ಯದ ಬಗ್ಗೆ ವಿಶೇಷವಾದಂಥ ಕಾಳಜಿಯನ್ನ ಹೊತ್ತಿರುವಂಥವರು. ಅವ್ರು ಹೇಳಿದ್ರು ಯಾವುದೇ ಕಾರಣಕ್ಕೆ ಒಂದೇ ಒಂದು ಮಗುವಿಗೆ ಕೂಡ ತೊಂದರೆ ಆಗಬಾರ್ದು. ನನ್ನ ಕಾರ್ಯಕರ್ತರಿಗೆ ನೀವು ಕಷ್ಟಪಟ್ಟರು ಅಡ್ಡಿ ಇಲ್ಲ, ಆದರೆ ಒಬ್ಬ ಹುಡುಗನಿಗೆ ಕೂಡ ತೊಂದರೆ ಆಯಿತು, ಅವನಿಗೆ ಎಕ್ಸಾಮ್ ಸೆಂಟರ್ಗೆ ಹೋಗೋಕ್ಕಾಗಿಲ್ಲ, ಇಂಥ ಯಾವುದೇ ಸಮಸ್ಯೆ ಎದುರಾಗಬಾರ್ದು, ಅದಕ್ಕಾಗಿ ಈ ಕಾರ್ಯಕ್ರಮದಲ್ಲಿ ಬದಲಾವಣೆ ಮಾಡಿ ಅನ್ನುವಂಥ ಮಾತನ್ನು ಪ್ರಧಾನಮಂತ್ರಿಯವರು ನಮ್ಮ